ಸಮುದ್ರದಲ್ಲಿ ಬರುವ ಚಂಡಮಾರುತದಿಂದ ತಪ್ಪಿಸಿಕೊಳ್ಳಲು ಸಾಧ್ಯ, ಆದರೆ ಅವನಿಗೆ ಬಂದ ಕಾಯಿಲೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಅವನಿಗೆ ಬ್ಲಡ್ ಕ್ಯಾನ್ಸರ್ ಇದೆ ಅಂತ ಹೇಳ್ತಾರೆ. ನನ್ನ ಪ್ರಾಣ ಸ್ನೇಹಿತನ ತಂಗಿಗೆ ಪ್ರಾಣ ಹೋಗುವ ಕಾಯಿಲೆ ಬಂದರೆ ನನಗೆ ನಂಬಲಿಕ್ಕೆ ಆಗ್ತಾ ಇಲ್ಲ. ಅಯ್ಯೋ ವಿಜಯ್, ನೀನೆಷ್ಟು ಕ್ರೂರಿ. ಆಗುವ ಕೋಗಿಲೆ ಮೌನವಾದಾಗ ಆಗುವ ನೋವು, ಸಂಗೀತ ನೀಡುವ ವೀಣೆ ಹೊಡೆಯುವಾಗ, ಬೆಳಕು ಜ್ಯೋತಿ ಆಗಿ ಹೋದಾಗ ಅನುಭವಿಸಲಿಕ್ಕೆ ಮಾತ್ರ ಬರುತ್ತಿದೆ. ನೋಡು ಸೂರ್ಯ, ನೀನು ಮಾತ್ರ ಮುಳುಗುತ್ತಿರುವ ಸೂರ್ಯನಂತೆ ಈ ಮನೆಗೆ ಪ್ರಕಾಶ ನೀಡುವ ಸೂರ್ಯನಾಗಿರು. ಅವರು ಸಮುದ್ರದಲ್ಲಿ ಮುಳುಗುತ್ತಿರುವ ನನ್ನನ್ನು ನಿನ್ನ ಪ್ರಾಣ ಹೊಂದಿದರೆಂದು ಕಾಪಾಡಿದೆ. ಇವತ್ತು ನನ್ನ ತಂಗಿಯ ಪ್ರಾಣವನ್ನು ಕಾಪಾಡುತ್ತಿದೆ. ನನ್ನ ಸಾಕ್ಷಿಯಾಗಿಯೋ ನಿನ್ನ ತಂಗಿಗೋಸ್ಕರ ನನ್ನ ಪ್ರಾಣವನ್ನು ಕೊಡಲು ಸಿದ್ಧ ಸೂರ್ಯ, ಪ್ರಾಣವನ್ನು ಕೊಡಲು ಸಿದ್ಧ. ನನ್ನ ತಂಗಿಗೆ ಬ್ಲಡ್ ಕ್ಯಾನ್ಸರ್ ಇರುವ ವಿಷಯ ಗೊತ್ತಾಗಬಾರದು. ಅವಳು ನನ್ನ ಆಸರೆಯಲ್ಲಿ ನಡೆಯುವುದಕ್ಕಿಂತ ಗಂಡನ ಆಸರೆಯಲ್ಲೇ ಖುಷಿಯಾಗಿರಲು ಸಾಧ್ಯ. ಅದಕ್ಕೆ ನನ್ನಿಂದ ಏನು ಸಹಾಯವಾಗಬೇಕು ಹೇಳು ಸೂರ್ಯ. ಜಿತೇಶ್, ನೀನು ಅವಳೊಂದಿಗೆ ಮದುವೆಯಾಗಬೇಕು. ನಿಜವಾಗಿ ಈ ಅವನಿಯನ್ನು ನಾನೇ ಮದುವೆ ಆಗಬೇಕೆಂದು ಕನಸು ಕಂಡಿದ್ದೆ. ಆದರೆ ಇಂಥ ಸಂದರ್ಭ ಬರಬಹುದು ಎಂದು ನಾನು ನೋಡು ಸೂರ್ಯ, ನಿನ್ನ ತಂಗಿಯನ್ನು ನಾನು ಮದುವೆಯಾಗುತ್ತೇನೆ. ನೀನು ದುಃಖಿಸಬೇಡ ಸೂರ್ಯ, ದುಃಖಿಸಬೇಡ. ಜಿತೇಶ್, ನಿನ್ನ ಪ್ರಾಣ ಕಾಪಾಡಿದ ಪ್ರಾಣ ಸ್ನೇಹಿತ ಇವನಿಗೆ ಯೋಗ್ಯ ವರವೆಂದು ತಿಳಿದು ಮುಂದಿನ ತಿಂಗಳು ನಿಮ್ಮಿಬ್ಬರ ಮದುವೆ ಮಾಡಲು ಇಚ್ಛಿಸಿದ್ದೇನೆ. ನನ್ನ ನಿರ್ಧಾರವನ್ನು ಬದಲಾಯಿಸಿ ಈ ನನ್ನ ಅಣ್ಣನನ್ನು ಕಟ್ಟಿಕೊಳ್ಳಲು ನಾನು ಯಾವತ್ತೂ ಇಷ್ಟಪಡುವುದಿಲ್ಲ. ತಂಗಿ, ನೀನ್ಯಾವತ್ತು ಈ ಅಣ್ಣ ಹಾಕಿದ ಗೆರೆ ದಾಟಿದವಳಲ್ಲ. ತಂಗಿಯನ್ನು ತಾನೇ ಹಿಡಿದುಕೊಡುತ್ತೇನೆಂದು ನಿರ್ದೇಶನಿಗೆ ಮಾತು ಕೊಟ್ಟು ಬಿಟ್ಟಿದ್ದೇನೆ. ಈ ನಿನ್ನಣ್ಣನ ವಚನ ಭ್ರಷ್ಟವಾಗಲು ಅವಕಾಶ ಕೊಡಬೇಡಮ್ಮ, ಅವಕಾಶ ಕೊಡಬೇಡ. ಸೂರ್ಯ, ಪ್ರಿಯಾಮಣಿಯನ್ನು ನಾನು ಇಷ್ಟಪಟ್ಟಿರಬಹುದು, ಆದರೆ ಪ್ರಿಯಾಮಣಿ ನನ್ನನ್ನು ಇಷ್ಟಪಡಬೇಕಲ್ಲ. ನನ್ನ ನಿರ್ಧಾರವನ್ನು ಬದಲಾಯಿಸಿ ಈ ನನ್ನ ಅಣ್ಣನನ್ನು ಕಂಡುಕೊಳ್ಳಲು ನಾನು ಯಾವತ್ತೂ ಇಷ್ಟಪಡುವುದಿಲ್ಲ. ಆ ಸ್ವರ್ಗದಲ್ಲಿರುವ ನನ್ನ ತಾಯಿ ಸಾಕ್ಷಿಗೆ ಹೇಳ್ತಾ ಇದ್ದೀನಿ, ನಾನು ಜಿತೇಶನನ್ನು ಮದುವೆಯಾಗಲು ಖಂಡಿತ ಒಪ್ಪಿದ್ದೇನೆ. ನಿಮ್ಮ ಮಾತು ಕೇಳಿ ಸಮುದ್ರದಲ್ಲಿ ಮುತ್ತು ಸಿಕ್ಕಷ್ಟು ಖುಷಿಯಾಯಿತು ತಂಗಿ, ಖುಷಿಯಾಯಿತು. ಜಿತೇಶ್, ನೀವಿಬ್ಬರು ಮಾತನಾಡುತ್ತಾ ಇರಿ, ನಾನು ಸ್ವಲ್ಪ ಹೊರಗಡೆ ಹೋಗ್ತೀನಿ. ಪ್ರಿಯ, ಎಷ್ಟೋ ಸಲ ಈ ಮನೆಗೆ ಬಂದಾಗ ನಿನ್ನನ್ನು ಕಣ್ಣೋಟ ಕಂಡಾಗ ನಿನ್ನನ್ನೇ ಸಹಚರಿಯನ್ನಾಗೆ ಮಾಡಿ ಬಾಳಬೇಕೆಂಬ ಮಹದಾಸೆ ಇತ್ತು. ಇಂದು ಈ ನನ್ನ ಪ್ರೀತಿಯೇ ನಿನ್ನ ಮುಂಬಾಲಿಗೆ ಸಾಕ್ಷಾತ್ಕಾರವಾಯಿತು. ಮೇಲಾಗಿ ಪ್ರವೃತ್ತಿಯೂ ಒಂದೇ ಆಗಿದೆ. ಜೊತೆಗೆ ನನ್ನ ಜೀವವನ್ನು ಕಾಪಾಡಿದ ದೇವರು ಈ ದೇವರ ಋಣವನ್ನು ತೀರಿಸಬೇಕಾದ್ರೆ ನಾನು ನಿಮ್ಮ ಧರ್ಮ ಪತ್ನಿ ಆದಾಗಲೇ ಮಾತ್ರ ಸಾಧ್ಯ. ಈ ಸುಕುಮಾರಿ ಸಿಕ್ಕಿದ್ದು ಸಂಪ್ರದಾಯ. ನೀನ್ಯಾವತ್ತು ಖುಷಿ ಖುಷಿಯಾಗಿರಬೇಕು, ಇದೇ ಮಾವಿಗೆ. ಐ ಲವ್ ಯು ಪ್ರಿಯಾ.
ನಡೆಗೆ ನೀಡಿರಿ ಸಾಕ್ಷಿಗೆ ನೀಡುವೆ ನನ್ನಿನ ಮೆಚ್ಚಿನ ಚೆಲುವಿಗೆ ಪ್ರೇಮಕ್ಕೆ ಮರೆಯಬೇಡವೇ ಧ್ವನಿಯಂತೆ ಹರ್ಷದ ಶರದಂತೆ